ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣನ ವಂಶವನ್ನೇ ನಾಶ ಮಾಡಿದ ಮಗನ ಬಗ್ಗೆ ನಿಮಗೆ ತಿಳಿದಿದೆಯಾ? ಇಡೀ ಜಗತ್ತನ್ನೇ ಆಳಿದಂತಹ ಅವತಾರ ಪುರುಷನ ಹೊಟ್ಟೆಯಲ್ಲಿ ಎಂತಹ ಮಗನು ಹುಟ್ಟಿದನೋ ಗೊತ್ತಾ? ಮುಸಲವು ಹುಟ್ಟಿದ ಹಾಗೆ ಮಾಡಿದ ಆ ಸಾಂಬನ ಕಥೆ ಏನು? ಕೊನೆಗೆ ವಂಶವನ್ನೇ ನಾಶ ಮಾಡಿದ ಆ ಸಾಂಬನು ಏನಾದನು? ಸ್ನೇಹಿತರೆ, ಮಹಾಭಾರತದಲ್ಲಿ ಎಷ್ಟೋ ಪ್ರಮುಖ ಪಾತ್ರಗಳಿವೆ. ಅವರಲ್ಲಿ ಶ್ರೀಕೃಷ್ಣನ ಮಗ ಸಾಂಬನ ಕಥೆ ಪ್ರತ್ಯೇಕವಾದುದು. ಶ್ರೀಕೃಷ್ಣನ ಮಗ ಸಾಂಬನನ್ನು ವಂಶನಾಶಕನೆಂದು ಹೇಳುತ್ತಾರೆ. ಶ್ರೀಕೃಷ್ಣನು ದ್ವಾಪರ ಯುಗವನ್ನು ಉದ್ಧರಿಸಲು ಅವತಾರವೆತ್ತಿ ಬಂದಂತಹ ಅವತಾರ ಪುರುಷನು. ಈಗಿನ ಗುಜರಾತ್ ತೀರದಲ್ಲಿ ಒಂದು ಅಂದವಾದ ನಗರವನ್ನು ಸ್ಥಾಪಿಸಿಕೊಂಡು ದೇವಶಿಲ್ಪಿಯಾದ ವಿಶ್ವಕರ್ಮನಿಂದ ಅದ್ಭುತವಾದ ದ್ವಾರಕವನ್ನು ನಿರ್ಮಿಸಿಕೊಂಡು ಪಾಲಿಸಿದನು. ಈ ನಡುವೆ ಎಷ್ಟೋ ಲೋಕ ಕಲ್ಯಾಣಗಳು ನಡೆದವು. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಪಕ್ಷದಲ್ಲಿದ್ದುಕೊಂಡು ಮುಂದೆ ನಿಂತು ನಡೆಸಿದನು. ವಿಶ್ವರೂಪ ದರ್ಶನವನ್ನು ಕೊಟ್ಟನು. ಈ ಪ್ರಪಂಚಕ್ಕೆ ಭಗವದ್ಗೀತೆಯನ್ನು ಪ್ರಸಾದಿಸಿದ್ದಾನೆ. ಎಲ್ಲರ ನಿತ್ಯ ಆರಾಧ್ಯ ದೈವವಾದನು. ಆದರೆ ಅಂತಹ ಅವತಾರ ಪುರುಷನಾದ ಕೃಷ್ಣನಿಗೂ ಕೂಡ ತನ್ನ ಕೊನೆಯ ಕ್ಷಣಗಳು ಎಷ್ಟು ಘನಘೋರವಾಗಿದ್ದವು ಗೊತ್ತಾ? ಸಾಮಾನ್ಯವಾಗಿ ದೈವ ಕಾರ್ಯವು ಪೂರ್ತಿಯಾದ ಮೇಲೆ ಭಗವಂತನು ತನ್ನ ಅವತಾರವನ್ನು ತ್ಯಜಿಸುತ್ತಾನೆ. ಒಂದು ವೇಳೆ ಹಾಗೆ ಮಾಡದಿದ್ದರೆ ಅವತಾರ ಕಾರಣವು ಮುಗಿದ ಮೇಲೆ ಆ ದೈವನಲ್ಲಿ ದೈವತ್ವವು ಮುಗಿದು ಹೋಗುತ್ತದೆ, ಶರೀರವು ಸಾಮಾನ್ಯವಾಗಿ ಬಿಡುತ್ತದೆ. ಈ ಕುರುಕ್ಷೇತ್ರ ಮುಗಿದ ಮೇಲೆ ಶ್ರೀಕೃಷ್ಣನ ಪರಿಸ್ಥಿತಿಯೂ ಅದೇ ಆಗಿತ್ತು. ಆ ಅವತಾರ ಸಮಾಪ್ತಿಯು ಅತ್ಯಂತ ದಯನೀಯವಾಗಿ ಕೊನೆಯಾಯಿತು. ಅದು ಕೂಡ ಶ್ರೀಕೃಷ್ಣನ ಸ್ವಂತ ಮಗನು ಮಾಡಿದಂತಹ ದುಷ್ಟ ಕಾರ್ಯಗಳಿಂದಲೇ. ಇದು ಬಹಳ ಮಂದಿಗೆ ತಿಳಿಯದ ಕತೆ. ಶ್ರೀಕೃಷ್ಣನ ನಾಶಕ್ಕೆ ಕಾರಣನಾದ ಆ ಮಗನು ಯಾರು, ಆತನ ಕಥೆಯಾದರೂ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕೂ ಮೊದಲು ಯಾರಾದರೂ ಶ್ರೀಕೃಷ್ಣನ ಭಕ್ತರಿದ್ದರೆ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಹಾಗೆಯೇ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಶ್ರೀಕೃಷ್ಣನು ಯದುವಂಶ ಕುಲದ ತಿಲಕ. ಆದರೆ ಆತನ ಮಗನಾದ ಸಾಂಬನು ಯದುವಂಶದ ನಾಶಕ್ಕೋಸ್ಕರವೇ ಹುಟ್ಟಿದಂಥವನು. ಭಾರತದ ಭಾಗವತದಲ್ಲಿ ಶ್ರೀಕೃಷ್ಣನ ಪುತ್ರರಲ್ಲಿ ಸಾಂಬನ ಹೆಸರು ಅತಿ ಮುಖ್ಯವಾಗಿ ಕೇಳಿಸುತ್ತದೆ. ಯುಗ ಸಮಾಪ್ತಿಗೋಸ್ಕರ ಶ್ರೀಕೃಷ್ಣನು ಎಲ್ಲವನ್ನೂ ಸಿದ್ಧಗೊಳಿಸಿದ್ದನು. ಯದುವಂಶ ನಾಶಕ್ಕೆ ಕಾರಣನಾಗುತ್ತಾನೆ ಎಂದು ತಿಳಿದು ಕೂಡ ಶಿವನ ಪ್ರಸಾದವಾಗಿ ಸಾಂಬನನ್ನು ಪಡೆಯುತ್ತಾನೆ ಶ್ರೀಕೃಷ್ಣನು. ತನ್ನ ತಂದೆ ಇಡೀ ಲೋಕವನ್ನಾಳುವ ರಾಜ. ಆದ್ದರಿಂದಲೇ ಈ ಸಾಂಬನ ಆಟಗಳಿಗೆ ತಡೆಯಿರಲಿಲ್ಲ. ಅಂತಹ ಶ್ರೀಕೃಷ್ಣನಿಗೆ ಅಪ್ರತಿಷ್ಠೆ ಎಂದು ಗೊತ್ತಿದ್ದರೂ ಕೂಡ ಅರಾಜಕತೆಗಳನ್ನು ಸೃಷ್ಟಿಸುವುದಕ್ಕೋಸ್ಕರವೇ ಹುಟ್ಟಿದನೇನೋ ಎಂಬಂತೆ ಎಲ್ಲಾ ದುಷ್ಟ ಕಾರ್ಯಗಳನ್ನು ಮಾಡುತ್ತಾನೆ. ಯದುವಂಶಕ್ಕೆ ಅತಿ ದೊಡ್ಡ ವಿಲನ್ ಈ ಸಾಂಬನೆಂದು ಹೇಳಬಹುದು. ಹೌದು ಸ್ನೇಹಿತರೆ, ಈ ಸಾಂಬನ ವಿಷಯದಲ್ಲಿ ಅಂತಹ ದೇವರೇ ಸಾಮಾನ್ಯನಾಗಿ ಬಿಟ್ಟನು. ಕರುಳಿನ ಬಂಧಕ್ಕೆ ಬದ್ಧನಾಗಿ ಬಿಟ್ಟನು. ಆದರೂ ಆತನಿಗೆ ತಿಳಿಯದಿದ್ದು ಏನಿದೆ? ಕುರುಕ್ಷೇತ್ರದ ಆನಂತರ ಯುಗ ಸಮಾಪ್ತಿಗೆ ಯಾರೋ ಒಬ್ಬರು ಕಾರಣರಾಗಲೇಬೇಕು. ಈ ಸಾಂಬನ ಚರಿತ್ರೆ ಏನು? ರಾಮಾಯಣದಲ್ಲಿ ರಾಮ ರಾವಣ ಯುದ್ಧ ಸಮಯದಲ್ಲಿ ರಾಮನಿಗೆ ಸಹಕರಿಸಿದ ಪ್ರಮುಖರಲ್ಲಿ ಒಬ್ಬರು ಜಾಂಬವಂತನು. ಲಂಕಾ ಯುದ್ಧವು ಮುಗಿದ ಮೇಲೆ ರಾಮನು ಒಂದು ದಿನ ಜಾಂಬವಂತನನ್ನು ಕರೆದು ಏನಾದರೂ ಬೇಡಿಕೋ ಎನ್ನುತ್ತಾನೆ. ಸ್ವಲ್ಪ ಮುಜುಗರದಿಂದಲೇ ನಿಮ್ಮ ಜೊತೆ ನಾನು ಮಲ್ಲಯುದ್ಧ ಮಾಡಬೇಕೆಂದು ಜಾಂಬವಂತನು ಕೋರಿಕೊಳ್ಳುತ್ತಾನೆ. ಮುಂಬರುವ ಯುಗದಲ್ಲಿ ನಿನ್ನ ಕೋರಿಕೆ ಈಡೇರುತ್ತದೆಂದು ರಾಮನು ವರವನ್ನು ಕೊಡುತ್ತಾನೆ. ಹಾಗೆ ದ್ವಾಪರ ಯುಗದಲ್ಲಿ ಶಮಂತಕಮಣಿ ಕತೆ ಗೊತ್ತಲ್ಲವೇ? ಶತ್ರಾಜಿತ್ತು, ಶಮಂತಕಮಣಿ. ಆ ಶಮಂತಕಮಣಿ ಹೋದರೆ ಆ ನಿಂದೆ ಕೃಷ್ಣನ ಮೇಲೆ ಬೀಳುವುದು. ಆ ಮಣಿಗೋಸ್ಕರ ಶ್ರೀಕೃಷ್ಣನು ಕಾಡಿಗೆ ಹೋಗಿ ಜಾಂಬವಂತನ ಜೊತೆ ಯುದ್ಧ ಮಾಡುವುದು. ಹಾಗೆ ಕೃತಯುಗದಲ್ಲಿ ರಾಮನಾಗಿ ಕೊಟ್ಟಂತಹ ವರವನ್ನು ಶ್ರೀಕೃಷ್ಣನ ಅವತಾರದಲ್ಲಿ ಜಾಂಬವಂತನ ಜೊತೆ ಮಲ್ಲಯುದ್ಧವನ್ನು ಮಾಡುತ್ತಾನೆ. ಜಾಂಬವಂತನನ್ನು ಸೋಲಿಸಿ ಆತನ ಮಗಳಾದ ಜಾಂಬವತಿಯನ್ನು ಶ್ರೀಕೃಷ್ಣನು ಮದುವೆಯಾಗುತ್ತಾನೆ. ಆಕೆಯು ಶ್ರೀಕೃಷ್ಣನ ಅಷ್ಟ ಹೆಂಡತಿಯರಲ್ಲೇ ಒಬ್ಬಳು. ಉಳಿದವರೆಲ್ಲರಿಗೂ ಮಕ್ಕಳಿದ್ದಾರೆ. ಈ ಜಾಂಬವತಿಗೆ ಮಾತ್ರ ಬಹಳ ಕಾಲ ಮಕ್ಕಳಾಗಲಿಲ್ಲ. ಪ್ರತಿದಿನವೂ ತನ್ನ ಇಷ್ಟದೈವವಾದ ಶಿವನನ್ನು ಮಕ್ಕಳಿಗೋಸ್ಕರ ಪೂಜಿಸುತ್ತಲೇ ಇದ್ದಳು. ಗಂಡ ಹೆಂಡತಿಯರಿಬ್ಬರೂ ಪೂಜಿಸಿದರೆ ಮಕ್ಕಳು ಪ್ರಾಪ್ತಿಯಾಗುತ್ತದೆಂದು ಒಬ್ಬರು ಮಹರ್ಷಿಗಳು ಹೇಳುತ್ತಾರೆ. ಹಾಗೆಯೇ ಜಾಂಬವತಿ ಮತ್ತು ಶ್ರೀಕೃಷ್ಣ ಇಬ್ಬರೂ ಸೇರಿ ಪೂಜೆಯನ್ನು ಮಾಡುತ್ತಾರೆ. ಕರೆಯುತ್ತಿರುವುದು ಸಾಕ್ಷಾತ್ ವಿಷ್ಣುಮೂರ್ತಿಯಲ್ಲವೇ? ತಕ್ಷಣವೇ ಮಹಾಶಿವನು ಪ್ರತ್ಯಕ್ಷನಾಗುತ್ತಾನೆ. ಈ ಸೃಷ್ಟಿಯನ್ನು ನಡೆಸುವ ನಿನಗೆ ನನ್ನನ್ನು ಕೇಳುವಂತಹ ಕೋರಿಕೆ ಏನಿದೆ ಎಂದು ಶಿವನು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ವಿವರವಾಗಿ ಹೇಳುತ್ತಾನೆ. ಲಯಕಾರನಾದ ಶಿವನು ಮಾಡಬೇಕಾಗಿರುವ ಕಾರ್ಯಗಳು ಕೆಲವು ಇವೆ. ವಿಧಿ ಪ್ರಕಾರ ಎಲ್ಲವೂ ನಡೆಯಲೇಬೇಕು.
ವಿಧಿಯಾಟಕ್ಕೆ ದೈವವು ಅತಿಥಿಯೇನಲ್ಲ ಎಂದು ಕೃಷ್ಣನು ವಿವರಿಸುತ್ತಾನೆ. ಮನುಷ್ಯನಾಗಿ ಹುಟ್ಟಿದ್ದೇನೆ, ಆದ್ದರಿಂದ ಈ ಸಂಸಾರ ಬಂಧನ ಪ್ರಕಾರವಾಗಿಯೇ ಹೋಗಬೇಕು. ನಿನ್ನಂತಹ ಮಗನು ಬೇಕೆಂದು ಜಾಂಬವತಿ ಆಸೆ ಪಡುತ್ತಿದ್ದಾಳೆ. ಪ್ರಸಾದಿಸು ಎಂದು ಶ್ರೀಕೃಷ್ಣನು ಶಿವನನ್ನು ಕೋರುತ್ತಾನೆ. ಆಗ ಶಿವನು, ನಾನು ಲಯಕಾರನು, ನನ್ನಂತಹ ಮಗನೆಂದರೆ ವಿದ್ವಾಂಸವು ತಪ್ಪುವುದಿಲ್ಲ, ನಿನ್ನ ವಂಶಕ್ಕೆ ಒಳ್ಳೆಯದಲ್ಲ ಎಂದು ತಿಳಿ ಹೇಳುತ್ತಾನೆ. ಅದೇ ವಿಧಿ ಎಂದು ಶ್ರೀಕೃಷ್ಣನು ಶಿವನಿಗೆ ಬೋಧಿಸುತ್ತಾನೆ. ಹೀಗೆ ಶಿವನ ಪ್ರಸಾದದಿಂದ ಜಾಂಬವತಿಗೆ ಸಾಂಬನು ಹುಟ್ಟುತ್ತಾನೆ. ತನ್ನ ಬಾಲ್ಯದಿಂದಲೇ ಈ ಸಾಂಬನ ವಿಧ್ವಂಸಕ ಕೃತ್ಯಗಳು ಶುರುವಾದವು. ಮೇಲಾಗಿ ಜಾಂಬವತಿಯ ಅತಿ ಪ್ರೀತಿಯಿಂದ ಹಿರಿಯರೆಂದರೆ ಗೌರವವಿಲ್ಲ, ಋಷಿಮುನಿಗಳೆಂದರೆ ಮರ್ಯಾದೆಯೂ ಇಲ್ಲ. ಈ ಸಾಂಬನನ್ನು ನೋಡಿದರೇನೆ ಜನ ಭಯಬೀಳುತ್ತಿದ್ದರು. ದುರ್ಯೋಧನನ ಮಗ ಲಕ್ಷ್ಮಣ ಕುಮಾರ ಮತ್ತು ಮಗಳು ಲಕ್ಷ್ಮಣ ಇವರಿಬ್ಬರನ್ನು ಒಂದು ಬಾರಿ ತನ್ನ ಗುರುಗಳಾದ ಬಲರಾಮನ ಬಳಿ ಶಿಕ್ಷಣಕ್ಕೋಸ್ಕರ ದ್ವಾರಕೆಗೆ ಕಳಿಸುತ್ತಾನೆ. ಅವರಿಬ್ಬರಿಗೂ ಯುದ್ಧ ವಿದ್ಯೆಗಳನ್ನು ಕಲಿಸಬೇಕೆಂದು ಸುಯೋಧನನು ಕೋರುತ್ತಾನೆ. ಲಕ್ಷ್ಮಣ ಬಹಳ ಅಂಧಗಾತಿ. ಆಕೆಯನ್ನು ನೋಡಿದ ಸಾಂಬನು ಆಕೆಯ ಹಿಂದೆ ಬೀಳುತ್ತಾನೆ. ಕೊನೆಗೆ ಆತನ ಕೀಟಲೆಗಳನ್ನು ಭರಿಸಲಾಗದೆ ಮಧ್ಯದಲ್ಲೇ ಲಕ್ಷ್ಮಣ ಹಸ್ತಿನಾಪುರಕ್ಕೆ ಹೊರಟು ಹೋಗುತ್ತಾಳೆ. ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಳ್ಳುತ್ತಾನೆ ಸಾಂಬನು. ಒಂದು ಬಾರಿ ಸುಯೋಧನನು ತನ್ನ ಮಗಳಾದ ಲಕ್ಷ್ಮಣಳಿಗೋಸ್ಕರ ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಎಲ್ಲಾ ರಾಜಕುಮಾರರು ಬರುತ್ತಾರೆ. ಆಗ ನನಗೆ ಚೀಮಾರಿ ಹಾಕಿದಳೆಂಬ ಕೋಪದಿಂದ ಸಾಂಬನು ಈ ಸ್ವಯಂವರಕ್ಕೆ ಬಂದು ಲಕ್ಷ್ಮಣಳನ್ನು ಅಪಹರಿಸಲು ಪ್ರಯತ್ನಿಸುತ್ತಾನೆ. ಆಗ ಅಡ್ಡ ಬಂದಂತಹ ದುರ್ಯೋಧನನು ಸಾಂಬನನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ಸ್ವಯಂವರವು ನಿಂತು ಹೋಗುತ್ತದೆ. ಆ ದಿನಗಳಲ್ಲಿ ಅಪಹರಿಸಿದ ಕನ್ಯೆಯರನ್ನು ರಾಜಕುಮಾರರು ಮದುವೆಯಾಗುತ್ತಿರಲಿಲ್ಲ. ತನ್ನ ಮಗನು ಮಾಡಿದಂತಹ ಕಾರ್ಯವನ್ನು ತಿಳಿದು ಶ್ರೀಕೃಷ್ಣ ಬಲರಾಮರು ಹಸ್ತಿನಾಪುರಕ್ಕೆ ಬಂದರು. ರಾಜಿ ಮಾರ್ಗದಿಂದ ಲಕ್ಷ್ಮಣಳನ್ನು ಸಾಂಬನಿಗೆ ಕೊಟ್ಟು ಮದುವೆ ಮಾಡಿದರು. ಈ ವಿಧವಾಗಿ ದುರ್ಯೋಧನನು ಮತ್ತು ಶ್ರೀಕೃಷ್ಣನು ಬೀಗರಾಗುತ್ತಾರೆ. ಈ ಸಾಂಬನು ಎಂತಹವನೆಂದರೆ ಶ್ರೀಕೃಷ್ಣನ ಪತ್ನಿಯರು ಸ್ನಾನ ಮಾಡುತ್ತಿರುವ ಸ್ಥಳಗಳಿಗೆ ಹೋಗಿ ಕದ್ದು ಮುಚ್ಚಿ ನೋಡುತ್ತಿದ್ದನು. ಇದನ್ನು ತಿಳಿದು ಶ್ರೀಕೃಷ್ಣನಿಗೆ ಕೋಪ ಬಂದು ಕುಷ್ಠರೋಗದಿಂದ ಬಳಲುತ್ತೀಯ ಎಂದು ಶಪಿಸುತ್ತಾನೆ. ನಂತರ ಕೃಷ್ಣನ ಕಾಲಿಗೆ ಬಿದ್ದು ಶಾಪ ವಿಮೋಚನೆಗೆಂದು ಬೇಡಿದಾಗ ಸೂರ್ಯ ಭಗವಾನನನ್ನು ಆರಾಧಿಸಿದರೆ ಶಾಪ ವಿಮುಕ್ತಿಯಾಗುತ್ತದೆ ಎಂದು ಹೇಳುತ್ತಾನೆ ಶ್ರೀಕೃಷ್ಣನು. ಹಾಗೆ ಸಾಂಬನು ಚಂದ್ರಭಾಗ ನದಿಯ ತೀರದಲ್ಲಿ ಸೂರ್ಯ ದೇವಾಲಯವನ್ನು ನಿರ್ಮಿಸಿ 12 ವರ್ಷಗಳು ತಪಸ್ಸು ಮಾಡಿದನು. ಆನಂತರ ಈ ಭಯಂಕರ ಕುಷ್ಠರೋಗ ವಾಸಿಯಾಯಿತು. ಇದು ಸಾಂಬ ಪುರಾಣದಲ್ಲಿದೆ. ಸಾಂಬನಿಗೆ ಕುಷ್ಠರೋಗ ವಾಸಿಯಾದ ಪುಷ್ಯ ಮಾಸ ಶುಕ್ಲಪಕ್ಷ ದಶಮಿಯನ್ನು ಇಂದಿಗೂ ಸಹ ಒಡಿಶಾದಲ್ಲಿ ಕೆಲವು ಪ್ರದೇಶಗಳಲ್ಲಿ ಸಾಂಬ ದಶಮಿಯಾಗಿ ಆಚರಿಸುತ್ತಾರೆ. ಇಷ್ಟಾದರೂ ಸಾಂಬನಿಗೆ ಬುದ್ಧಿ ಬಂದಿತ್ತ ಅಂದರೆ ಇಲ್ಲ, ಖಂಡಿತವಾಗಿ ಬಂದಿಲ್ಲ. ಒಂದು ದಿನ ಗಂಟಲಿನವರೆಗೂ ಮದ್ಯಪಾನ ಮಾಡಿದ್ದನು. ಅದೇ ಸಮಯದಲ್ಲಿ ಶ್ರೀಕೃಷ್ಣನ ಜೊತೆ ಮಾತುಕತೆ ಮುಗಿಸಿ ದೂರ್ವಾಸ ಮುನಿಗಳು ಕೋಣೆಯಿಂದ ಹೊರಬಂದರು. ಈ ಸಾಂಬನಿಗೆ ಅವರನ್ನು ಆಟವಾಡಿಸಬೇಕೆಂಬ ದುರ್ಬುದ್ಧಿ ಹುಟ್ಟಿತು. ಗರ್ಭಿಣಿ ವೇಷದಲ್ಲಿ ಬಂದು ನನಗೆ ಯಾವ ಮಗು ಹುಟ್ಟುತ್ತದೆಂದು ಹೇಳಿ ಎಂದು ಆ ಮಹರ್ಷಿಗಳನ್ನು ಕೇಳುತ್ತಾನೆ. ಮೊದಲೇ ದೂರ್ವಾಸ ಮುನಿಗಳಿಗೆ ಕೋಪ ಜಾಸ್ತಿ. ಸಾಂಬನ ಈ ನಾಟಕವನ್ನು ಗಮನಿಸಿದ ದೂರ್ವಾಸ ಮುನಿಗಳು, ಹೆಣ್ಣು ಅಲ್ಲ ಗಂಡು ಅಲ್ಲ, ಮುಸಲ ಹುಟ್ಟುತ್ತದೆಂದು ಅದು ನಿನ್ನ ವಂಶವನ್ನೇ ಸರ್ವನಾಶ ಮಾಡುತ್ತದೆಂದು ಘೋರವಾಗಿ ಶಪಿಸಿಬಿಡುತ್ತಾರೆ. ಮುಸಲ ಎಂದರೆ ಕಬ್ಬಿಣದ ಒನಕೆ ಎಂದರ್ಥ. ಈ ಶಾಪವು ನಿಜವಾಗುತ್ತದೆ. ಸಾಂಬನು ಈ ಮುಸಲಗೆ ಜನ್ಮವನ್ನು ನೀಡುತ್ತಾನೆ. ಆಗ ರಾಜ್ಯದ ಮಂತ್ರಿಗಳು ಮತ್ತು ಉಳಿದವರು ಭಯಬಿದ್ದು ಆ ಮುಸಲವನ್ನು ಅಂದರೆ ಆ ಒನಕೆಯನ್ನು ಪೂರ್ತಿಯಾಗಿ ಕರಗಿಸಿ ಸಮುದ್ರದಲ್ಲಿ ಬೆರೆಸಿಬಿಡಿ ಎನ್ನುತ್ತಾರೆ. ಯಾದವರು ಅದನ್ನು ಪುಡಿ ಮಾಡಿ ಸಮುದ್ರದಲ್ಲಿ ಬೆರೆಸಿಬಿಡುತ್ತಾರೆ. ಆದರೆ ಅದರ ಚೂರುಗಳು ಮತ್ತೆ ಸಮುದ್ರದ ತೀರಕ್ಕೆ ಬಂದು ಒಂದು ರೀತಿಯ ಬಿದಿರಿನ ಹಾಗೆ ಬೆಳೆಯುತ್ತದೆ. ಕುರುಕ್ಷೇತ್ರ ಯುದ್ಧವು ಮುಕ್ತಾಯವಾಯಿತು. ಯುದ್ಧದಲ್ಲಿ ತನ್ನ 100 ಮಂದಿ ಪುತ್ರರನ್ನು ಕಳೆದುಕೊಂಡಂತಹ ಗಾಂಧಾರಿಯು ಶ್ರೀಕೃಷ್ಣನನ್ನು ಕುರಿತು ನಿನ್ನ ವಂಶವು ನಿರ್ನಾಮವಾಗುತ್ತದೆ ಎಂದು ಘೋರವಾಗಿ ಶಪಿಸಿಬಿಡುತ್ತಾಳೆ. ದೂರ್ವಾಸ ಮುನಿಗಳು ಸಾಂಬನಿಗೆ ಕೊಟ್ಟಂತಹ ಶಾಪವು ಕೂಡ ಅದೇ. ಕುರುಕ್ಷೇತ್ರ ಮುಗಿದ ಸ್ವಲ್ಪ ದಿನಗಳ ಬಳಿಕ ಒಂದು ದಿನ ಯಾದವರೆಲ್ಲ ಈ ಬಿದಿರು ಬೆಳೆದಂತಹ ಜಾಗದಲ್ಲಿ ಕಂಠಪೂರ್ತಿ ಕುಡಿದು ತೂರಾಡುತ್ತಿದ್ದರು. ಅವರಲ್ಲಿ ಈ ಸಾಂಬನು ಕೂಡ ಇದ್ದನು. ಮಧ್ಯದಲ್ಲಿ ಮಾತು ಮಾತಿಗೆ ಬೆಳೆದು ದೊಡ್ಡ ಜಗಳವೇ ನಡೆಯುತ್ತದೆ. ಅಷ್ಟೇ, ಅಲ್ಲಿ ಬೆಳೆದಂತಹ ಆ ಬಿದಿರಿನಿಂದ ಹೊಡೆದಾಡಿಕೊಂಡು ಎಲ್ಲರೂ ಸತ್ತು ಹೋದರು. ಸಾಂಬನೂ ಕೂಡ ಮರಣ ಹೊಂದಿದನು. ಈ ಹಿಂದೆ ಆ ಮುಸಲವನ್ನು ಕರಗಿಸಿದಾಗ ಒಂದು ಚಿಕ್ಕ ಚೂರು ಉಳಿದರೆ ಅದರಿಂದ ಏನೂ ಆಗುವುದಿಲ್ಲವೆಂದು ಸಮುದ್ರದಲ್ಲಿ ಬಿಸಾಕಿದ್ದರು. ಆ ಚಿಕ್ಕ ಚೂರು ಜರಾ ಎಂಬ ಬೇಟೆಗಾರನಿಗೆ ದೊರಕುತ್ತದೆ. ಸೂಜಿಯಂತೆ ಚೂಪಾಗಿದ್ದ ಆ ಕಬ್ಬಿಣದ ಚೂರಿನಿಂದ ಆ ಬೇಟೆಗಾರನು ಒಂದು ಬಾಣವನ್ನು ತಯಾರು ಮಾಡುತ್ತಾನೆ. ಒಂದು ದಿನ ಶ್ರೀಕೃಷ್ಣನು ಒಂದು ವನದಲ್ಲಿ ವಿಶ್ರಮಿಸಬೇಕಾದರೆ ಶ್ರೀಕೃಷ್ಣನ ಕಾಲನ್ನು ಯಾವುದೋ ಪಕ್ಷಿ ಇರಬಹುದೆಂದು ಭಾವಿಸಿ ಆ ಬೇಟೆಗಾರನು ಆ ಬಾಣವನ್ನು ಪ್ರಯೋಗಿಸುತ್ತಾನೆ.
ಅಲ್ಲಿಗೆ ಶ್ರೀಕೃಷ್ಣನ ಅವತಾರವು ಮುಕ್ತಾಯವಾಗುತ್ತದೆ. ರಾಮಾಯಣದಲ್ಲಿ ವಾಲಿಯನ್ನು ಮರೆಯಲ್ಲಿ ನಿಂತು ಶ್ರೀರಾಮನು ಬಾಣ ಪ್ರಯೋಗಿಸಿರುತ್ತಾನೆ. ಆ ಕರ್ಮಫಲವನ್ನು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಅನುಭವಿಸುತ್ತಾನೆ. ಆ ವಾಲಿಯೇ ಈ ಬೇಟೆಗಾರನ ರೂಪದಲ್ಲಿ ಶ್ರೀಕೃಷ್ಣನ ಜನ್ಮ ಸಮಾಪ್ತಿಗೆ ಕಾರಣಕರ್ತನಾದನು. ಈ ಘಟನೆಗೂ ಮುಂಚೆಯೇ ದ್ವಾರಕೆಯನ್ನು ದರೋಡೆಕೋರರು ದೋಚುತ್ತಾರೆ. ಶ್ರೀಕೃಷ್ಣನ ಅಷ್ಟ ಹೆಂಡತಿಯರನ್ನು ಅವರು ಅಪಹರಿಸಿದರು. ಆಗಲೇ ಅರ್ಜುನನು ಅವರನ್ನು ಕಾಪಾಡಿ ಹಸ್ತಿನಾಪುರಕ್ಕೆ ಸೇರಿಸುತ್ತಾನೆ. ಆನಂತರ ಸುನಾಮಿ ರೀತಿಯಲ್ಲಿ ಸಮುದ್ರವು ಉಕ್ಕಿ ದ್ವಾರಕೆಯು ಮುಳುಗಿ ಹೋಯಿತು. ಹಾಗಾದರೆ ದುರ್ಯೋಧನನ ಮಗಳು ಲಕ್ಷ್ಮಣ ಏನಾದಳು? ಯಾವಾಗಲೂ ಯಾರ ಒಬ್ಬರ ಜೊತೆ ಸರಸ ಸಲ್ಲಾಪವಾಡುತ್ತಿದ್ದಂತಹ ಸಾಂಬನು ಆಕೆಯನ್ನು ಅಷ್ಟಾಗಿ ಇಷ್ಟಪಡುತ್ತಿರಲಿಲ್ಲ. ಬಲರಾಮನ ಮಗಳು ವತ್ಸಲ, ಈಕೆಯನ್ನು ಅಭಿಮನ್ಯು ಮದುವೆಯಾಗುತ್ತಾನೆ. ಈ ವತ್ಸಲಾಳೆ ಶಶಿರೇಖ. ಕುರುಕ್ಷೇತ್ರ ಯುದ್ಧವು ಬಲರಾಮನಿಗೆ ಮೊದಲಿನಿಂದಲೂ ಇಷ್ಟವಿರಲಿಲ್ಲ. ಯುದ್ಧವು ಪ್ರಾರಂಭವಾದ ಬಳಿಕ ಬಲರಾಮನು ತನ್ನ ಮಗಳಾದ ವತ್ಸಲ ಮತ್ತು ಸೊಸೆಯಾದ ಲಕ್ಷ್ಮಣಳನ್ನು ಕರೆದುಕೊಂಡು ದೇಶ ಸಂಚಾರಕ್ಕೆ ಹೋಗುತ್ತಾನೆ. ಯುದ್ಧ ಮುಗಿದ ಬಳಿಕ ದ್ವಾರಕೆಗೆ ಬಂದರು. ಆದರೆ ದ್ವಾರಕೆಯ ಜೊತೆ ಅವರೂ ಸಹ ಸಾಗರ ಗರ್ಭದೊಳಕ್ಕೆ ತನ್ನ ದೇಹಗಳನ್ನು ತ್ಯಜಿಸುತ್ತಾರೆ. ದೇವಾನು ದೇವನೂ ಕೂಡ ಮನುಷ್ಯನಾಗಿ ಅವತಾರವೆತ್ತಿದರೆ, ಮನುಷ್ಯನಾಗಿ ಜೀವಿಸಬೇಕು ಎಂದುಕೊಂಡರೆ ತನ್ನ ಮಗನ ರೂಪದಲ್ಲಿಯೇ ಕೊನೆಗಾಲ ಎದುರಾಯಿತು. ಆದ್ದರಿಂದಲೇ ಸಾಂಬನು ವಂಶನಾಶಕನಾಗಿ ಚರಿತ್ರಹೀನನಾಗಿ ಚರಿತ್ರೆಯಲ್ಲಿ ಉಳಿದು ಹೋದನು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.